ನಮಸ್ಕಾರ ಎಲ್ಲರಿಗೂ. ಸಂಕ್ರಾಂತಿ ಹಬ್ಬ ಅಂತೂ ಬಂದೇ ಬಿಡ್ತು. ಚಿಕ್ಕಿ ಮತ್ತು ಥರ ಥರದ ಪಲ್ಯಗಳು, ಚಟ್ನಿಗಳು ತಿನ್ನೋ ಸೀಸನ್ ಇದೆ. ಮತ್ತು ಇವತ್ತು ನಾವು ನಿಮ್ಗೆ ತೆಳ್ಳಂಗೆ ಪೂರ ಪೇಪರ್ ಗತೆ ಎಳ್ಳಿನ ಚಿಕ್ಕಿ ಯಾವ ರೀತಿ ಮಾಡ್ಬೇಕಂತ ಹೇಳಿ ತೋರಿಸ್ಕೊಡೋರದೇವಿ. ಭಾಳ ಅಂದ್ರೆ ಭಾಳ ರುಚಿ ಆಗ್ತೈತೆ ರೀ. ಸಣ್ಣ ಹುಡುಗರಂತೂ ತಿಂದ ಆಗಿನ ಮಾಡ್ತಾರೆ. ಮತ್ತು ಈ ಸೀಸನ್ನಾಗ ತಿನ್ಬೇಕದನ್ನು ಭಾಳಷ್ಟು. ಮತ್ತು ಪಾಕ ಯಾವ ರೀತಿ ಮಾಡೋದು ಅದು ಭಾಳ ಇಂಪಾರ್ಟೆಂಟ್. ಚಿಕ್ಕಿ ಮಾಡುವಾಗ ಅದನ್ನು ಪ್ರತಿಯೊಂದು ಸ್ಟೆಪ್ನೂ ಹೇಳ್ಕೊತ ಹೋಗ್ತೀನಿ. ಮಾಡೋದು ಭಾಳ ಸೆಳಿತಿ. ಸೊ ನಡೆ ಸ್ಟಾರ್ಟ್ ಮಾಡೋಣ. ಈ ಚಿಕ್ಕಿ ಮಾಡೋಕೆ ಕರಿಬೆಲ್ಲ ತೊಗೋಬೇಕ್ರಿ. ಚಿಕ್ಕಿ ಮಾಡೋಕ್ಕಂತಷ್ಟೇ ಅಲ್ಲ, ನಾವು ಬೆಲ್ಲ ತಿನ್ಬೇಕಂತಂದ್ರೆ ಯಾವತ್ತೂ ಪ್ಯೂರ್ ಅಂದ ಕರಿ ಬೆಲ್ಲನ ತಿನ್ಬೇಕು. ಬಿಳಿ ಬೆಲ್ಲ ನಾ ಪ್ರತಿ ಸತ ಹೇಳೋ ಹಂಗೆ ಸಕ್ಕರೆಗಿಂತನೂ ಡೇಂಜರ್. ಅದ್ರೊಳಗೆ ಬ್ಲೀಚ್ ಎಲ್ಲ ಹಾಕಿ ಬೆಳ್ಳಗೆ ಮಾಡಿರ್ತಾರೆ, ಅದು ಒಟ್ಟೆ ತಿನ್ನಕ್ಕೆ ಹೋಗ್ಬಾರ್ದ್ರಿ. ನಂತರ ಎಳ್ಳು ತೊಗೊಂಡೆ ನಾನು, ಬಿಳಿ ಎಳ್ಳು. ಸ್ವಚ್ಛಂಗಿದ್ರೆ ಭಾಳ ಚಲೋ. ಇವ ಎಳ್ಳು ಆಲ್ಮೋಸ್ಟ್ ಸ್ವಚ್ಛ ಅದಾವ, ಅಂದ್ರೆ ಅಲ್ಲಿಲ್ಲೊಂದು ಹಳ್ಳ ಇದ್ದಿರ್ತಾವ, ಒಂದು ಸ್ವಲ್ಪ ನೋಡ್ಕೊಂಬಿಡೋಣ. ಆಮೇಲೆ ನಮ್ಮ ಭಾರತದೊಳಗೆ ಪ್ರತಿಯೊಂದು ಹಬ್ಬದ ಹಿಂದೆ ಏನಾರ ಒಂದು ಸೈಂಟಿಫಿಕ್ ರೀಸನ್ ಇದ್ದೇ ಇರ್ತೈತಿ. ಈಗ ನೋಡ್ರಿ, ಸಂಕ್ರಾಂತಿ ಥಂಡಿಗಾಲ್ನಾಗ ಬರ್ತೈತಿ. ಥಂಡಿ ಹತ್ತೋದ್ರಿಂದ ನಮ್ಮ ಬಾಡಿಗೆ ಹೀಟ್ ಏನಾರ ಬೇಕಾಗ್ತೈತಿ. ಎಳ್ಳು ಪೂರ ಹೀಟ್ ಅಂತ ಪದಾರ್ಥ. ಇದರಿಂದ ಚಿಕ್ಕಿ ಮಾಡೋದು, ಇದರಿಂದ ಎಳ್ಳು ಬೆಲ್ಲ ಮಾಡೋದು ಎಷ್ಟು ಚಂದ ಐತೆ ನೋಡ್ರಿ. ಈಗ ನಾವು ಎಳ್ಳನ್ನು ಹುರ್ಕೊಳ್ಳೋಣ್ರಿ. ಅದಕ್ಕೆ ನಾವೊಂದಿಲ್ಲ ಕಾಸ್ಟ್ ಐರನ್ದು ಪ್ಯಾನ್ ಇಟ್ಕೊಂಡೇನಿ. ನಾ ಪ್ರತಿಯೊಂದು ವಿಡಿಯೋ ಒಳಗೆ ಕೇಳ್ತಿರ್ತೀರಿ, ಮಣ್ಣಿನ ಮಡಿಕೆಯಲ್ಲಿ ತೊಗೊಂಡಿರಿ, ಮತ್ತು ಇವು ಕಬ್ಬಿಣದ ಪ್ಯಾನ್ ಎಲ್ಲಿ ತೊಗೊಳ್ತೀರಿ, ಮತ್ತು ರುಬೋಗಲ್ಲಿ ಎಲ್ಲಿ ತೊಗೋತೀರಂತ ಹೇಳಿ. ಈದ ಪ್ಯಾನ್ ಐತಲ್ಲ, ನಾ ಟ್ರಿಲೇನಿಯಮ್ ಕಂಪ್ನಿಯಿಂದ ತರ್ಸೀನಿ ರೀ, ಆನ್ಲೈನ್ ಥ್ರೂ ಇನ್ಸ್ಟಾಗ್ರಾಮಿಂದ. ಭಾಳ ಅಂದ್ರೆ ಭಾಳ ಚಲೋ ಐತಿ. ನಿಮ್ಗೆ ಬೇಕಾದ್ರೆ ಅದ್ರದ್ದು ವೆಬ್ಸೈಟಿಂದ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೇನೆ, ಚೆಕ್ ಮಾಡ್ಕೋರಿ. ನೀವು ಇದನ್ನು ತೊಗೊಂಡ್ರಿ ಅಂದ್ರೆ ನಾನು ನೆನೆಸ್ತೀರಿ ಅಷ್ಟು ಕ್ವಾಲಿಟಿ ಐತಿ. ನಾನು ಒಂದ ಮಾತನ್ನ ಹೇಳಬೇಕಂತಂದ್ರೆ, ಈಗ ನಾ ಎಳ್ಳು ಹಾಕ್ಕೊಂಡೆ, ಎಳ್ಳನ್ನು ಭಾಳ ಏನು ಹುರ್ಕೊಳ್ಳೋದು ಬೇಡ. ಆ ಚಟಪಟ ಅಂತ ಸೌಂಡ್ ಬರ್ತೈತಿ. ಲೋ ಫ್ಲೇಮ್ನಾಗ ಈ ರೀತಿ ಕಂಟಿನ್ಯೂಸ್ಲಿ ತಿರುಗಿಸ್ಕೋತ ಹುರ್ಕೋಬೇಕ್ರಿ. ಒಂದು 2-3 ನಿಮಿಷನಾಗಿದೆ ಆಗ್ಬಿಡ್ತೈತಿ. ಸ್ವಲ್ಪ ಕಲರ್ ಚೇಂಜ್ ಆಗ್ತೈತಿ. ಮತ್ತು ನೋಡ್ರಿ, ಕೇಳ್ತಿರ್ಬೋದು ನೀವು, ಸೌಂಡ್ ಬರತೈತಿ. ಮತ್ತು ಎಳ್ಳನ್ನು ಹುರ್ಕೋಬೇಕಾಗ್ತೈತಿ ನೆಟ್ಟಗೆ. ಇಲ್ಲ ಅಂತಂದ್ರೆ ಅದು ಒಂಥರ ಅದ್ರದ್ದು ಹಸಿ ವಾಸನೆ ಬರ್ತೈತಿ ಚಿಕ್ಕಿ ಒಳಗೆ, ಚಲೋ ಅನ್ಸಂಗಿಲ್ಲ. ಮತ್ತು ಹೊತ್ಸಾಕು ಹೋಗ್ಬಾರ್ದು. ಇವೆರಡು ಲಕ್ಷ ಇಟ್ಕೊಂಡು ನೀವು ಒಂದು 2-3 ಇದನ್ನು ಇದು ಮಾಡಿದ್ರೆ ಸಾಕು. ನೋಡ್ರಿ, ನಾನು ಗ್ಲೌಸ್ ತೋರಿಸಿದ್ನಲ್ಲ, ಅದನ್ನು ಸತ್ಯಕ್ಕೆ ಇದು ಪ್ಲ್ಯಾನ್ ಜೊತೆನೇ ಕೊಟ್ಟಾರೆ. ಯಾಕಂದರೆ ಅದು ಬಿಸಿ ಇರೋದ್ರಿಂದ ಅದನ್ನು ಹಿಡಿಯೋಕೆ ಈಸಿ ಆಗಲಿ ಅಂತ ಹೇಳಿ. ಹುರಿದಾದ್ಮೇಲೆ ಒಂದು ಸೆಪ್ರೇಟ್ ಪ್ಲೇಟ್ನಾಗ ತಕ್ಕೊಂಬಿಡ್ರಿ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಸ್ಟೆಪ್ ಅಂತಂದ್ರೆ, ನಾವೇನು ಪಾಕ ಮಾಡೋಕ್ಕಿಂತ ಮೊದಲೇ ನೀವು ಚಿಕ್ಕಿ ಎಲ್ಲಿ ಮಾಡ್ತಿರಲ್ಲ ಅದಕ್ಕೆ ತುಪ್ಪ ಸವರಿಡಬೇಕು. ಇದು ತೆಳ್ಳಂದು ಪೇಪರ್ ಚಿಕ್ಕಿ ಮಾಡೋಕೆ ಈ ರೀತಿ ಬಟರ್ ಪೇಪರ್ ಬೇಕಾಗ್ತೈತಿ. ಬೇರೆ ಪ್ಲೇಟ್ನಾಗಾದ್ರೆ ಸ್ವಲ್ಪ ತೆಗಿಯೋಕೆ ಕಷ್ಟ ಆಗ್ತೈತಿ ರೀ. ಇಂಥ ಪೇಪರ್ ಇತ್ತಂದ್ರೆ ಸರಳ ಆಗಿಬಿಡ್ತೈತಿ. ಇದಕ್ಕೆ ಒಂದು ಸ್ವಲ್ಪ ತುಪ್ಪನ ಚಲೋತ್ನಂಗೆ ಸವರ್ ಇಟ್ಕೋಬೇಕು. ಅಂದರೆ ಈಸಿಲಿ ತೆಗಿಯಕ್ಕೆ ಬರ್ತೈತೆ ನಮಗೆ ಚಿಕ್ಕಿನ. ಮತ್ತು ಇದೇನು ಪೇಪರ್ನ ಅಂಗಡಿಯಾಗಿನೇನು ತೊಗೊಂಬಂದಿಲ್ಲ ರೀ. ಯಾವುದೋ ಒಂದು ಸೀರೆ ಪ್ಯಾಕೇಜಿಂಗ್ ಜೊತೆ ಇತ್ತು, ನಾ ಹಾಗೆಲ್ಲ ಅದ್ರದ್ದು ಪ್ಯಾಕೆಟ್ ಮತ್ತು ಅದ್ರದ್ದು ಕವರೆಲ್ಲ ತೆಗೆದಿಟ್ಟಿರ್ತೇನೆ, ಎದಕ್ಕೆ ಉಪಯೋಗ ಆಗ್ತಾವಂತ ಹೇಳಿ. ಈಗ ನಾವು ಬಡ ಬಡ ಪಾಕ ಮಾಡ್ಕೊಳ್ಳೋಣ. ನಾ ಇಲ್ಲೊಂದು ಮಣ್ಣಿನ ಪಾತ್ರೆ ಇಟ್ಕೊಂಡೀನಿ. ಮೊದಲು ಬೆಲ್ಲ ಹಾಕ್ಕೊಂಡೆ ರೀ. ಆಮೇಲೆ ಒಂದು ಚಮಚಷ್ಟು ನೀರು ಹಾಕ್ಕೊಂಡು ಇದನ್ನು ಭಾಳಲ್ಲ, ಲಕ್ಷ ಇರಲಿ, ನಾ ಎಷ್ಟು ತೋರಿಸ್ತೇನಲ್ಲ ಅಷ್ಟು ಹಾಕೋರಿ. ಹಾಕ್ಕೊಂಡು ಇದನ್ನು ಬೆಲ್ಲನ ಕರಗಿಸ್ಕೊಳ್ಳೋಣ. ನೋಡ್ರಿ, ಜಲ್ದಿ ಜಲ್ದಿ ಕರಗ್ತೈತಿ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಮಾತು, ಈಗ ಬೆಲ್ಲ ಐತಲ್ಲ ಅದನ್ನು ಪುಡಿಯರ ಮಾಡಿ ಹಾಕ್ಕೋಬೇಕಿಲ್ಲ, ತುರ್ದರ ಹಾಕ್ಕೋಬೇಕು. ನೀವು ಹಂಗೆ ಕಣಿ ಕಣಿ ಹಾಕ್ಕೊಂಡ್ರೆ ಅಂದ್ರೆ ಅದು ಹೊತ್ತು ಬಿಡ್ತೈತಿ, ಜಲ್ದಿ ಬೆಲ್ಲ ಕರಗಂಗಿಲ್ಲ, ಪಾಕ ಆಗಂಗಿಲ್ಲ. ಅದೊಂದು ಲಕ್ಷ ಇರಲಿ, ಪೌಡ್ರ್ ಮಾಡೇ ಹಾಕ್ರಿ. ಪೌಡ್ರ್ ಅಂದರೆ ಒಂದು ಸ್ವಲ್ಪ ಕುಟ್ಕೊಂಡು ಹಾಕೋರಿ. ಈಗ ಚಿಕ್ಕಿಗೆ ಕರೆಕ್ಟ್ ಪಾಕ ಆಗೈತೆ ಇಲ್ಲ ಅಂತ ಹೇಳಿ ಚೆಕ್ ಮಾಡೋಕೆ ಒಂದು ಬಟ್ಟಲ್ದಾಗ ನೀರು ಇಟ್ಕೋಬೇಕ್ರಿ. ಮೊದಲನೇ ಈ ರೀತಿ ಬೆಲ್ಲದ ಒಂದು ಹನಿ ಅದರೊಳಗೆ ಬಿಡಬೇಕು. ಅದು ಟಣ್ಣ ಅಂತ ಬಿತ್ತು, ಗಟ್ಟಿ ಆಯ್ತು, ಕ್ರಿಸ್ಟಲ್ ಗತೆ ಅಥವಾ ಕಲ್ಲಿನ ಗತೆ ಆಗೈತಂತ ಅರ್ಥ. ಈಗ ಇಷ್ಟು ಜಲ್ದಿ ಆಗಿರಂಗಿಲ್ಲ ರೀ, ನಿಮ್ಗೆ ತೋರಿಸಾತೇನಿ. ಇನ್ನೂ ರಬ್ಬರ್ ರಬ್ಬರ್ ಗತೆ ಆಯ್ತಿದೆ. ಈಗ ಕಂಟಿನ್ಯೂಸ್ಲಿ ಇದನ್ನು ತಿರುಗಿಸ್ಕೊಂತೆ ರೀ, ಇನ್ನೂ ಆಗ್ಬೇಕು. ಅದು ಯಾವಾಗ ಬೆಲ್ಲ ಬುರ್ಗ ಬರಕ್ಕೆ ಚಾಲು ಆಗ್ತೈತೆ ಅವಾಗಿಂತ ನೀವು ಚೆಕ್ ಮಾಡ್ಕೊತಿರ್ಬೇಕು 2 ನಿಮಿಷಕ್ಕೊಮ್ಮೆ. ಇಲ್ಲ ಅಂತಂದ್ರೆ ಬೆಲ್ಲ ಹೊತ್ತು ಬಿಡ್ತೈತಿ, ನಿಮ್ಗೆ ಗೊತ್ತಾಗಂಗಿಲ್ಲ ಅದು 2-string ಕನ್ಸಿಸ್ಟೆನ್ಸಿ ಬಂದೈತೆ ಇಲ್ಲ ಅಂತ ಹೇಳಿ, ಅಂದರೆ 2 ಪಾಕ ಆಗೈತೆ ಇಲ್ಲ ಅಂತ ಹೇಳಿ. ಈಗ ನಾ ಇನ್ನೊಂದು ಸತ ಚೆಕ್ ಮಾಡ್ಕೊತೀನಿ. ಮತ್ತು ಇನ್ನೊಂದು ಕೈ ಬಿಡ್ಲಾರ್ದಂಗೆ ಇದನ್ನು ತಿರುಗಿಸ್ಕೊತೀರಿ ರೀ, ಫ್ಲೇಮ್ ಪೂರ ಸಣ್ಣ ಇರಲಿ. ಹಾಂ, ಈಗ ಇನ್ನೊಂದು ಸತ ಚೆಕ್ ಮಾಡ್ಕೋತೀನಿ. ಬೆಲ್ಲ ಬಿಸಿ ಇರ್ತೈತಿ, ಹುಷಾರಿ ಈ ರೀತಿ ಚೆಕ್ ಮಾಡುವಾಗ. ಇನ್ನೂ ಬಂದಿಲ್ಲ ಇದೆ ನೋಡ್ರಿ, ರಬ್ಬರ್ ಗತೆ ಆಗೈತಿ. ನೀವೇನಾರ ಇದು ಒಂದೇಳಿ ಪಾಕ ಬಂತೀಗ ಈ ಟೈಮ್ನಾಗ ಮಾಡಿದ್ರಂದ್ರೆ ಏನದ ಒಂಥರ ರಬ್ಬರ್ ಗತೆ ಆಗ್ಬಿಡ್ತದ ಚಿಕ್ಕಿನ. ಈಗ ಇನ್ನೊಂದು 2 ಬಿಟ್ಟು ಇನ್ನೊಂದ್ಸತಿ ಚೆಕ್ ಮಾಡಿಕೊಂಡೆ, ಆಲ್ಮೋಸ್ಟ್ ಆಗೈತೆ ಅನ್ಸಾಕತ್ತೈತಿ. ಇನ್ನೊಂದು ಸ್ವಲ್ಪ ಆಗ್ಬೇಕ್ರಿ ಇದು. ಇನ್ನ ಮೇಲೆ ನೀವೈತಲ್ಲ ಪಟ್ಟ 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 ಕೆಲಸ ಮಾಡ್ಬೇಕು, ಪಟ್ಟ ಪಟ್ಟ ಕೈ ಆಡಿಸ್ಬೇಕು. ಯಾಕಂತಂದ್ರೆ ಚಿಕ್ಕಿ ಜಲ್ದಿ ಗಟ್ಟಿ ಆಗ್ತೈತಿ, ಮತ್ತು ಪಾಕನೂ ಹೊತ್ಕೊಳಕ್ಕೆ ಚಾಲು ಆಗ್ಬಿಡ್ತೈತಿ. ಹಾಂ, ಇನ್ನೊಂದು ಸ್ವಲ್ಪ ಆಲ್ಮೋಸ್ಟ್ ಆಗೇ ಬಿಟ್ಟೈತಿ ನೋಡ್ರಿ. ನೀವು ಗಟ್ಟಿ ಗಟ್ಟಿ ಸೌಂಡ್ ಕೇಳಾತಿರ್ಬೇಕಲ್ಲ. ಇನ್ನೊಂದು 2 ತಿರುಗಿಸಿ ಮತ್ತೊಂದು ಸತ ಚೆಕ್ ಮಾಡ್ಕೊಳತೀನಿ. ಇನ್ನೂ ಗಟ್ಟಿ ಅಂದರೆ ಪೂರ ಕಲ್ಲುಗತೆನೇ ಆಗಬೇಕದ.
ಹಾಂ ನೋಡ್ರಿ, ಪೂರ ಗಟ್ಟಿಯಾಗೈತಿ, ನಿಮ್ಗೆ ಸೌಂಡ್ ಕೇಳಿಸ್ತೀನಿ. ಹಾಂ ಈಗ ನಮ್ದು ಬೆಲ್ಲ ಆಗೈತಿ ಅಂದ್ರೆ 99% ಆಗೈತಿ. ಇನ್ನೊಂದು 2 ನಿಮಿಷ ಇದನ್ನು ಇನ್ನೊಂದು ಸ್ವಲ್ಪ ತಿರುಗಿಸ್ಕೋಬೇಕು, ಆವಾಗ ಪೂರ ಆದಂಗೆ ಅಂತ ಅರ್ಥ. ಈಗ ಪಟಾಪಟ ಕೈ ಆಡಿಸ್ರಿ, ಎಳ್ಳು ಹಾಕ್ಕೊಂಡಾದ್ಮೇಲೆ ಫ್ಲೇಮ್ ಲೋನಾಗಿರಲಿ, ಬಂದೇನು ಮಾಡೋಕೆ ಹೋಗ್ಬಿಡ್ರಿ, ಯಾಕಂದರೆ ಇದು ಜಲ್ದಿ ಗಟ್ಟಿಯಾಗ್ಬಿಡ್ತೈತಿ. ಈ ರೀತಿ ಚಲೋತ್ನಂಗೆ ಕಲಿಸ್ಕೊಂಡಾದ್ಮೇಲೆ ನಾವು ಆಗಲೇನು ತುಪ್ಪ ಸವರಿದ್ದು ಪೇಪರ್ ಇತ್ತಲ್ಲ ಬಟರ್ ಪೇಪರ್, ಅದ್ರ ಮೇಲೆ ಹಾಕ್ಕೊಂಬಿಡ್ರಿ. ನಾ ಇಲ್ಲಿ ಒಂದು ಹಪ್ಪಳ ಆಗೋಷ್ಟು ನಾ ಇಲ್ಲಿ ಸದ್ಯಕ್ಕೆ ಹಾಕ್ಕೊಂಡೇನಿ, ಉಳ್ಕಿದ್ದು ನಾವು ಚಿಕ್ಕಿ ಮಾಡ್ಕೊಳತ್ತೇವೆ, ಅದನ್ನು ಸೈಡಿಗೆ ಮಾಡ್ಕೊಳತ್ತಾರೆ ಅದ್ರೊಳಗೆ, ಅಂದ್ರೆ ನಾವು ಕ್ಯಾಮ್ರಾಯಿಂದ ತೋರ್ಸೋಕೆ ಆಗತ್ತಿಲ್ಲ ಅದನ್ನು, ಯಾಕಂದ್ರೆ ನಾ ಇದನ್ನು ರೆಕಾರ್ಡ್ ಮಾಡತ್ತೇನೆ ಅಂತ ಹೇಳಿ. ಈಗ ಇದನ್ನು ಬಟರ್ ಪೇಪರ್ ಮ್ಯಾಗ ಹಾಕಿ ಒಂದು ಚಮಚೇಲೆ ಸ್ವಲ್ಪ ಹಿಂಗೆ ಸವರಿ, ನಾನು ಲಟ್ಟಣ್ಗಿಲೆ ಹಿಂಗೆ ಲಟ್ಟಿಸ್ಕೊಂಡ್ಬಿಡ್ತೇನೆ ರೀ. ನಿಮಗೆ ಎಷ್ಟು ತೆಳ್ಳಗೆ ಬೇಕಲ್ಲ ಅಷ್ಟು ನೀವು ತೆಳ್ಳಗಿಲೆ ಲಟ್ಟಿಸ್ಕೋಬಹುದು, ಮತ್ತು ಬಿಸಿ ಇದ್ದಾಗ ಸ್ವಲ್ಪ ತೆಗೆದು ಶೇಪ್ ಕೊಟ್ಕೋಬಹುದು. ನಿಮ್ಮ ಕಡೆ ಏನಾರು ಒಂದು ತಾಟ್ ಇತ್ತು ಅಥವಾ ಯಾವ್ದಾರು ಬಟ್ಲ ಇತ್ತಂದ್ರೆ ಕಟ್ ಮಾಡ್ಕೊಂಬಿಡ್ರಿ, ನಾನು ಸುಮ್ಮನೆ ಜಾಸ್ತಿ ಯಾಕೆ ವೇಸ್ಟ್ ಮಾಡೋದಂತ ಹೇಳಿ ಹಂಗೆ ಏನಾರು ಎಕ್ಸ್ಟ್ರಾ ಇದ್ದಿದ್ದು ಚಾಕುಲೆ ಸ್ವಲ್ಪ ಕಟ್ ಮಾಡ್ಕೊಳತ್ತೇನೆ ಅಷ್ಟೆ. ನೀವು ಕರೆಕ್ಟಂಗೆ ಪಾಕ ಮಾಡ್ಕೊಂಡಿದ್ರಿ ಅಂದರೆ ನಿಮ್ಮ ಚಿಕ್ಕಿ ಅಂಗಡಿ ಒಳಗೆ ಸಿಗೋಕ್ಕಿಂತನೂ ಬೆಸ್ಟ್ ಆಗಿರ್ತಾವೆ, ಯಾಕಂದ್ರೆ ಫ್ರೆಶ್ ಒಂದು ಮಾಡಿರ್ತೀರಿ ಮನೆಯಾಗಿಂದೆಲ್ಲ, ತುಪ್ಪ ಗಿಪ್ಪ ಹಾಕಿ ಬರೋಬ್ಬರಿ ಇರ್ತೈತಿ. ನೀವು ಕರೆಕ್ಟಂಗೆ ವಿಡಿಯೋನ ಫಾಲೋ ಮಾಡಿರಿ, ಮತ್ತು ನೀ ಚಿಕ್ಕಿನ ಮಾಡಿ ನೋಡ್ರಿ ಹೆಂಗಾಗೈತೆ ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ಮತ್ತು ನಮ್ಮ ಚಾನಲ್ಗೆ ಹೊಸದಾದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಈ ವಿಡಿಯೋಸ್ ಇರ್ತಾನೆ ಲೈಕ್ ಮಾಡಲಾರ್ದ ಹೋಗಕ್ಕೆ ಹೋಗ್ಬೇಡ್ರಿ.